ಮಳೆಗಾಲದ ತಂಪು ರಾತ್ರಿಯಲ್ಲಿ ಅತ್ತಿಗೆಯ ಮಗಳು ನಂದನ ನನ್ನ ಹತ್ತಿರ ಟೈಟಾಗಿ ಕುಳಿತು ನಗು ಹೊಡೆಯುತ್ತಿದ್ದಳು. ಆ ನಗುವಿನ ಹಿಂದೆ ಮೌನದೊಡನೆ ಎಳೆತುಗಿರುವ ಕುತೂಹಲ ಮತ್ತು ಸಚ್ಚಿದಾನಂದದ ಪ್ರೀತಿ ಮಿಶ್ರಣವಿತ್ತು. ಅವಳ ಬೆನ್ನು ಹತ್ತಿದ ಕ್ಷಣದಲ್ಲಿ ನನ್ನ ಹೃದಯ ದಡಬಿಟ್ಟಂತೆ ಆಯಿತು. ಮಳೆಯ ಸದ್ದು ನಮ್ಮ ಉಸಿರಾಟದ ತಾಳದಲ್ಲಿ ಬೆರೆತು ಎರಡು ಮನಸ್ಸುಗಳು ಒಟ್ಟಾಗಿ ಹಾರಿದವು. ಆ ರಾತ್ರಿ ನಂದನ ಮತ್ತು ನಾನು ನಗು ಹಿಂದಿರುವ ನಗುಹೀನತೆಯ ನಡುವಲ್ಲಿ ಪ್ರೀತಿ ಮತ್ತು ಆಸೆಯ ಕುತೂಹಲದ ಅದ್ಭುತ ಆಟವಾಡಿದವೋರೇ. ಮಳೆ ಶುರುವಾಯಿತು ಎಂದು ಕೇಳಿದಾಗ ಮನಸ್ಸಿನಲ್ಲಿ ಸೆರಗು ಮೂಡಿತು. ಚಳಿಗಾಲದ ಹಿಂದುಳಿದ ನದಿ ತೀರದಂತೆ ಮಳೆ ಹರಿಯುತ್ತಿತ್ತು. ಗಾಳಿಯಲ್ಲಿನ ತಂಪು ಮಳೆಗೆ ಸಂಬಂಧಿಸಿದಂತೆ ಬರುವುದು ಮನಸ್ಸಿಗೆ ತಾಜಾ ಹನಿ ತರಿತು. ಆ ದಿನದಂದು ಮನೆಯ ಬಾಗಿಲು ಮುಟ್ಟಿದಾಗ ಅತ್ತಿಗೆಯ ಮಗಳು ರೇಖಾ ಬಂದು ಮದುವೆಯ ಸಂದರ್ಭದಲ್ಲಿ ಇನ್ನೂ ಮಧುರ ನೆನಪುಗಳನ್ನು ನೆನೆಸುತ್ತಾ ಮುಸುಕಿನಿಂದ ನಗುತ್ತಳು. ರೇಖಾ ಅವಳ ಹೆಸರು ನಗು ಹಚ್ಚಿಕೊಂಡು ನನ್ನ ಹತ್ತಿರ ಬಂದು ಹೃದಯದಲ್ಲಿ ಏನೋ ಗುಪ್ತತೆಯ ಕುತೂಹಲ ಮೂಡಿಸಿದಳು. ಆ ಮಳೆಯ ನಡು ಮಧ್ಯೆ ಮನೆ ತುಂಬಾ ಶಾಂತವಾಗಿತ್ತು. ಎಲ್ಲರೂ ಬೇರೆಲ್ಲಾ ಕೆಲಸಗಳಲ್ಲಿ ತೊಡಗಿದ್ದಾಗ ಅವಳ ಎದೆ ನನ್ನ ಹತ್ತಿರದ ಹಾಸಿಗೆಯತ್ತ ಹತ್ತುತ್ತಿತ್ತು. ನೀನು ಮಳೆ ನೋಡುತ್ತಿದ್ದೀಯಾ ಎಂದು ಅವಳು ಸೌಮ್ಯವಾಗಿ ಕೇಳಿದಳು. ನಾನು ನಗು ತೋರಿಸಿ ಹೌದು, ಮಳೆಯ ಸದ್ದುಗಳಲ್ಲಿ ಯಾವೋ ಒಂದು ರಹಸ್ಯವಿದೆ ಎಂದು ಹೇಳಿದೆ. ಅವಳು ಹಾಸಿಗೆ ಹತ್ತಿ ನನ್ನ ಹತ್ತಿರ ಕುಳಿತಳು. ಆ ಮಳೆ ಶಬ್ದದ ನಡುವೆ ಅವಳ ಉಸಿರಾಟದ ತಾಳವನ್ನು ಕೇಳಿ ನನ್ನ ಹೃದಯವು ಅದರೊಂದಿಗೆ ನಡುಗುತ್ತಿತ್ತು. ನಮ್ಮ ಕಣ್ಣುಗಳು ಕತ್ತಲೆಯಲ್ಲೂ ಸ್ಪರ್ಶಿಸುವಂತೆ ಸೆರಗು ಹೊತ್ತು ಅದು ಒಂದು ನಿಂತ ನಗು ಮಾಡಿದ ಕ್ಷಣವಾಯಿತು. ಅವನ ಕೈ ಸಹಜವಾಗಿ ನನ್ನ ಬೆನ್ನಿಗೆ ತಟ್ಟಿಕೊಂಡಿತು. ಆ ಸ್ಪರ್ಶ ಮಾತ್ರವಲ್ಲ, ಅದರಲ್ಲಿ ಸೇರಿದ ಅವಳ ಹೃದಯದ ಬಲವು ನನ್ನಲ್ಲಿಯೇ ಹರಿದು ಬಂದಿತು. ಮಳೆಯ ಶಬ್ದ ಮತ್ತು ನಮ್ಮ ಮೌನದ ನಡುವೆ ಒಂದು ರೊಮ್ಯಾನ್ಸಿನ ಕತೆ ಹಿಂಬದಿ ನಿಂತಿತು. ಮಳೆಯ ಹನಿಗಳು ಕಿಟಕಿಗೆ ತಟ್ಟುತ್ತಾ ಹೊರಗಿನ ಅಂಧಕಾರವನ್ನು ಸಂಗೀತಮಯವಾಗಿ ತುಂಬುತ್ತಿದ್ದರು. ಮನೆಯಲ್ಲಿ ಪ್ರತಿ ಶಬ್ದವೂ ಮೌನದೊಡನೆ ತಲೆದೋಣಿ ಹಾರಿಸುತ್ತಿತ್ತು. ಮಳೆಗಾಗಿ ಬಂದ ತಂಪು ಗಾಳಿ ಮನೆಯ ನಿನ್ನೆ ರಾತ್ರಿ ನಿನ್ನ ಬೆನ್ನ ಹತ್ತಿಕೊಂಡಾಗ ನಿನ್ನ ಉಸಿರಿನ ಸೊಗಸು ನನಗೆ ಏನೋ ಹೊಸ ಪ್ರೀತಿ ತಂದುಕೊಟ್ಟಿತು ಎಂದಳು ಸತ್ಯದ ಅನುಭವದೊಡನೆ. ನಾನು ಅವಳ ಮುಖವನ್ನು ನೋಡಿದಾಗ ಅವಳ ಗಾಳಿಗಿಂತಲೂ ತಂಪಾದ ನಗು, ಆದರೆ ಅದರ ಹಿಂದೆ ಹೃದಯದ ನೋವಿನ ಹೊಳೆ ಸ್ಪಷ್ಟವಾಗಿತ್ತು. ಅವನು ಅಂದರೆ ನಾನು ನಿನ್ನ ಹೃದಯದ ಭಾವನೆಯನ್ನು ಅರ್ಥಮಾಡಿಕೊಳ್ಳಲು ಇಷ್ಟಪಡುತ್ತೇನೆ ಎಂದೆನು ಧೈರ್ಯವಿಟ್ಟು. ನಂದನ ನಿಧಾನವಾಗಿ ನನ್ನ ಕೈ ಹಿಡಿದು ನನಗೆ ಈ ಸಂಬಂಧ ಹೊಸದು, ಆದರೆ ನನಗೆ ನಿನ್ನ ಹತ್ತಿರ ತಾನೇ ಏನೋ ಪ್ರೇರಣೆ ಇದೆ ಎಂದು ಹೇಳಿ ನನ್ನ ಹತ್ತಿರದ ಅಂತರ ಕಡಿಮೆ ಮಾಡಿತು. ಮಳೆ ಗುಡುಗುತೊಡಗಿದ್ದರೂ ನಮ್ಮ ಹೃದಯಗಳು ಗಾಢವಾಗಿ ಜೋಡಿಸುತ್ತಿದ್ದವು. ಮೌನ ನಗುವಿನ ನಡುವೆ ಮಾತುಗಳು ಬೆರೆತವು. ಪ್ರತಿ ನಗು ಪ್ರತಿ ಸ್ಪರ್ಶವೂ ಒಂದೇ ಸುಗಂಧದ ಹೂವಿನಂತೆ ಹರಡುತ್ತಿತ್ತು. ನಾವು ಮಿಂಚಿನ ಹೊಳಪಿನಲ್ಲಿ ಒಬ್ಬರ ಪಕ್ಕಕ್ಕೆ ಒಬ್ಬರು ಮಲಗಿ ಮಳೆಯ ಶಬ್ದದಲ್ಲಿ ಮುಳುಗಿ ಹೊಸ ಪ್ರೀತಿಯ ಆರಂಭವನ್ನು ಅನುಭವಿಸುತ್ತಿದ್ದೆವು. ಮಳೆ ಕಡಿಮೆಯಾದ ಆ ರಾತ್ರಿ ಮನೆಯೊಳಗಿನ ಬೆಳಕು ಮೃದುವಾಗಿ ಹರಡುತ್ತಿದ್ದವು. ಎಲ್ಲರೂ ಮಲಗಿದ್ದರು, ಆದರೆ ಮನಸ್ಸು ಮೌನದಿಂದ ತುಂಬಿದ ಹೃದಯಗಳ ನಡುವೆ ಹಾರಾಡುತ್ತಿತ್ತು. ನಂದನ ನನ್ನ ಹತ್ತಿರ ಕತ್ತಲೆಯಂತೆ ಬಂದು ಆಕಸ್ಮಿಕವಾಗಿ ಬೆನ್ನು ಹತ್ತಿಕೊಂಡಳು. ಅವಳ ಸ್ಪರ್ಶ ನನ್ನ ದೇಹದೊಳಗೆ ಒಂದು ಶಿಹರಿಕೆ ತರಿತು. ತಂಪಾದ ಮಳೆಯ ನಡು ಮಧ್ಯೆ ಬೆಂಕಿಯಂತೆ ಹಿಗ್ಗಿತು. ನೀನು ನನ್ನ ಹೃದಯದ ಏಕಾಂತ, ಅವಳು ಶಾಂತ ಧ್ವನಿಯಲ್ಲಿ ಹೇಳಿದಳು. ನಾನು ಕಣ್ಣು ಮುಚ್ಚಿ ಆ ಕ್ಷಣದ ಸೌಂದರ್ಯವನ್ನು ಮನಸ್ಸಿನಲ್ಲಿಟ್ಟುಕೊಂಡೆ. ಅವಳ ಬೆನ್ನು ಹತ್ತಿರುವ ಉಸಿರಾಟವನ್ನು ನಾನು ಸೆರಗಿಸಿಕೊಂಡೆ. ನಾವು ಒಟ್ಟಾಗಿ ಹೃದಯಗಳ ನಡುವೆ ಮೂಡಿದ ಆ ಒಪ್ಪಿಗೆಯನ್ನು ಕೇವಲ ಮೌನವೇ ಹೇಳುತ್ತಿತ್ತು. ನೀನು ನನ್ನ ಸಂಗಾತಿ ಎಂದೆನು. ಈ ಮಳೆಗಾಲದ ರಾತ್ರಿಯೇ ನಮ್ಮ ಹೊಸ ಪ್ರಾರಂಭ. ನಂದನ ನಿಧಾನವಾಗಿ ಮುಖ ತಿರುಗಿಸಿ ನನ್ನ ಮುಖಕ್ಕೆ ನಗು ಹಚ್ಚಿದಳು. ಆ ನಗುವಿನಲ್ಲಿ ಕಳೆಯದ ನೆನಪುಗಳ ಅಶ್ರುಗಳ ಮಿಶ್ರಣವಿತ್ತು. ನಮ್ಮಿಬ್ಬರೂ ಒಂದೇ ಹೃದಯದ ತಾಳದಲ್ಲಿ ನಲುಗುತ್ತಿದ್ದೆವು. ಮೌನದಲ್ಲಿ ಹೇಳದ ಪ್ರೀತಿಯ ಕತೆಗಳು, ಸ್ಪರ್ಶಗಳಲ್ಲಿ ಅರ್ಥವಿಲ್ಲದ ಮಾತುಗಳು ಆ ರಾತ್ರಿ ನಮ್ಮಿಬ್ಬರ ಹೃದಯಗಳ ನೋಟವಾಗಿ. ಆ ರಾತ್ರಿ ನಿಂತು ನಾವು ಮನಸ್ಸಿನಲ್ಲಿರುವ ಆಲೋಚನೆಗಳನ್ನು ತೆರವುಗೊಳಿಸಲು ಅವಕಾಶ ಪಡೆದಿದ್ದೆವು. ಅವಳ ಕಣ್ಣುಗಳಲ್ಲಿ ಕಾಣಿಸಿಕೊಂಡ ಆ ಮೌನದ ಹಿಂದೆ ಅನೇಕ ಕತೆಗಳು, ನೋವು ಮತ್ತು ಕನಸುಗಳ ಪಾತಾಳವಿತ್ತು. ನನ್ನ ಹೃದಯ ಆ ದುಃಖವನ್ನು ತೋಳಾಡುವ ಆಶಯದಿಂದ ತುಂಬಿಕೊಂಡಿತ್ತು. ನಂದನ ಹೇಳಿದ್ದು, ನನ್ನ ನಗು ಹಿಂದಿರುವ ನಗುಹೀನತೆ ಕೇವಲ ನೋವು ಮಾತ್ರವಲ್ಲ, ಅದು ನನ್ನ ಬದುಕಿನ ಒಂದು ಭಾಗ. ಆದರೆ ನಾನು ಬಯಸುವುದು ನಿಜವಾದ ಪ್ರೀತಿ, ನಿರೀಕ್ಷೆಯ ಹಾದಿ. ನಾನು ಧೈರ್ಯದಿಂದ ಹೇಳಿದೆ, ನೀನು ನನ್ನ ಜೀವನಕ್ಕೆ ಬಂದಾಗಲೆಲ್ಲ ಹೊಸ ಬೆಳಕು ಹಬ್ಬಿದೆ. ನಾವು ಒಟ್ಟಾಗಿ ನೋವು ಮತ್ತು ನಗುವನ್ನು ಹಂಚಿಕೊಳ್ಳೋಣ. ನಮ್ಮ ಮಾತುಗಳು ಮೌನವನ್ನು ಮುರಿದು ಪರಸ್ಪರ ಮನಸ್ಸಿನ ಆಳಕ್ಕೆ ತಲುಪಿದವು.
ಆ ಸಮಯದಲ್ಲಿ ನಾವು ಒಟ್ಟಾಗಿ ಬೆಳಕಿನ ಕಡೆ ಮುಖ ತಿರುವಿನ ಸಂಕಲ್ಪ ಮಾಡಿಕೊಂಡೆವು. ಮಳೆಯ ಶಬ್ದದಲ್ಲಿ ನಿಂತು ನಾನು ಅವಳ ಕೈ ಹಿಡಿದು, ಈ ನಿನಾದ ಮರಳುಕಾಡಿನಲ್ಲಿ ನೀನು ನನ್ನ ಮಾರ್ಗದರ್ಶಕಿ ಎಂದು ಹೃದಯಪೂರ್ವಕವಾಗಿ ಹೇಳಿದೆ. ಸಾನ್ವಿಯ ನಗು, ನೋವು ಮತ್ತು ನಿರೀಕ್ಷೆಗಳ ಮಿಶ್ರಣವೇ ನಮ್ಮ ಬಾಂಧವ್ಯವನ್ನು ಇನ್ನಷ್ಟು ಗಾಢಗೊಳಿಸಿತು. ಜೀವನದ ಎಲ್ಲ ತೊಂದರೆಗಳ ನಡುವೆ ನಿಜವಾದ ಪ್ರೀತಿಯ ಹಾದಿಯನ್ನು ನಾವು ಕಂಡುಕೊಂಡೆವು. ಅದರ ನಂತರದ ದಿನಗಳು ನಾವು ಒಟ್ಟಾಗಿ ಪ್ರೀತಿಯ ಹೊಸ ಅಧ್ಯಾಯಗಳನ್ನು ಬರೆದೊಡುತ್ತಿದ್ದೆವು. ಅತ್ತಿಗೆಯ ಮಗಳು ಈಗ ನನ್ನ ಜೀವನದ ಆತ್ಮೀಯ ಸಹಚರಿಯಾಗಿ ಬದಲಾಗಿದೆ. ಆ ರಾತ್ರಿ ನಿಂತು ನಾವು ಮನಸ್ಸಿನಲ್ಲಿರುವ ಆಲೋಚನೆಗಳನ್ನು ತೆರವುಗೊಳಿಸಲು ಅವಕಾಶ ಪಡೆದಿದ್ದೆವು. ಅವಳ ಕಣ್ಣುಗಳಲ್ಲಿ ಕಾಣಿಸಿಕೊಂಡ ಆ ಮೌನದ ಹಿಂದೆ ಅನೇಕ ಕಥೆಗಳು, ನೋವು ಮತ್ತು ಕನಸುಗಳ ಪಾತಾಳವಿತ್ತು. ನನ್ನ ಹೃದಯ ಆ ದುಃಖವನ್ನು ತೋಳಾಡುವ ಆಶಯದಿಂದ ತುಂಬಿಕೊಂಡಿತ್ತು. ನಂದನಾ ಹೇಳಿದ್ದು, ನನ್ನ ನಗು ಹಿಂದಿರುವ ನಗುಹೀನತೆ ಕೇವಲ ನೋವು ಮಾತ್ರವಲ್ಲ, ಅದು ನನ್ನ ಬದುಕಿನ ಒಂದು ಭಾಗ. ಆದರೆ ನಾನು ಬಯಸುವುದು ನಿಜವಾದ ಪ್ರೀತಿ, ನಿರೀಕ್ಷೆಯ ಹಾದಿ. ನಾನು ಧೈರ್ಯದಿಂದ ಹೇಳಿದೆ, ನೀನು ನನ್ನ ಜೀವನಕ್ಕೆ ಬಂದಾಗಲೆಲ್ಲ ಹೊಸ ಬೆಳಕು ಹಬ್ಬಿದೆ. ನಾವು ಒಟ್ಟಾಗಿ ನೋವು ಮತ್ತು ನಗುವನ್ನು ಹಂಚಿಕೊಳ್ಳೋಣ. ನಮ್ಮ ಮಾತುಗಳು ಮೌನವನ್ನು ಮುರಿದು ಪರಸ್ಪರ ಮನಸ್ಸಿನ ಆಳಕ್ಕೆ ತಲುಪಿದವು. ಆ ಸಮಯದಲ್ಲಿ ನಾವು ಒಟ್ಟಾಗಿ ಬೆಳಕಿನ ಕಡೆ ಮುಖ ತಿರುವಿನ ಸಂಕಲ್ಪ ಮಾಡಿಕೊಂಡೆವು. ಮಳೆಯ ಶಬ್ದದಲ್ಲಿ ನಿಂತು ನಾನು ಅವಳ ಕೈ ಹಿಡಿದು, ಈ ನಿನಾದ ಮರಳುಕಾಡಿನಲ್ಲಿ ನೀನು ನನ್ನ ಮಾರ್ಗದರ್ಶಕಿ ಎಂದು ಹೃದಯಪೂರ್ವಕವಾಗಿ ಹೇಳಿದೆ. ಸಾನ್ವಿಯ ನಗು, ನೋವು ಮತ್ತು ನಿರೀಕ್ಷೆಗಳ ಮಿಶ್ರಣವೇ ನಮ್ಮ ಬಾಂಧವ್ಯವನ್ನು ಇನ್ನಷ್ಟು ಗಾಢಗೊಳಿಸಿತು. ಜೀವನದ ಎಲ್ಲ ತೊಂದರೆಗಳ ನಡುವೆ ನಿಜವಾದ ಪ್ರೀತಿಯ ಹಾದಿಯನ್ನು ನಾವು ಕಂಡುಕೊಂಡೆವು. ಅದರ ನಂತರದ ದಿನಗಳು ನಾವು ಒಟ್ಟಾಗಿ ಪ್ರೀತಿಯ ಹೊಸ ಅಧ್ಯಾಯಗಳನ್ನು ಬರೆದೊಡುತ್ತಿದ್ದೆವು. ಅತ್ತಿಗೆಯ ಮಗಳು ಈಗ ನನ್ನ ಜೀವನದ ಆತ್ಮೀಯ ಸಹಚರಿಯಾಗಿ ಬದಲಾಗಿದೆ.